हाँ हेलो नमस्कार वेलकम टू पब्लिक इनफो मीडिया प्रॉपर्टी वीडियो नहीं नोड़क प्रॉपर्टी कंप्लीटली डूप्लेक्स प्रॉपर्टी एक्चुअली 30-40 फुल साइटली कंस्ट्रक्टेड मन नहीं लग्जरियस मन तक तुम प्राइम लोकेशन मन तक नियर बै बीबीएमपी लिमिट्स मन तक डूप्लेक्स मन तक अंत योचने सो खंडित नोड़क प्रॉपर्टी नहीं विजिट सो लोकेशन बगे हेल्बेकंद्रे सो विद्यारण्यपुर नियर बै संभ्रम कॉलेज लोकेशन अंत हेळबहुदु सो नॉर्थ बेंगळूरु अंत हेळबहुदु सो एलिवेशन तुम्बा ट्रेंडी डिजाइन इदे आर्किटेक्चरल डिजाइन अंतने हेळबहुदु तुम्बा क्वालिटी कंस्ट्रक्शन अंतने हेळबहुदु तुम्बा चेन्नागिदे सो आल्मोस्ट निमगे एलिवेशन नोड्ता इरबहुदु तुम्बा लक्ज़री एलिवेशन अन्नु अवरु कोट्टिद्दारे साकष्टु निमगे लुक वैस ग्रैंड लुक को सो नहीं नोड़ता सो प्रॉपर्टी सो बनी वोगोण ना निगे तोर्ता हेगे अंत सो नहीं नोड़ता पार्किंग स्पेस यस पकदल रेलिंग्स कूड़ा स्टेयरकेस कूड़ा वेस्ट फेस प्रॉपर्टी एक्चुअली नॉर्थ वेस्ट डोर अंत हेलबू सो नो पार्किंग स्पेस साकु स्पेशियस आराम एर कारु मत टू वीलर कूड़ा पार्क सो नो अस्ट जगह को पार्किंगली गेट कूड़ा अस्ट कंप्लीट कवर् वा टू वा कवर् सो गेट कूड़ा तुम चेन नोड़ता केलगडे 2 BHK मन सो अलू कूड़ा क्लाडिंग को टाइल्स कूड़ा हाक टाइल्स क्वालिटी कूड़ा तुम चेन पार्किंग टाइल्स कूड़ा तुम चेन सो प्यासेज नोड़ नोड़ता 3 फीट प्यासेजन कूड़ा सो नु ग्रउंडली 2 BHK मन रेंटल पर्पस्े सो अदन्न तोरिस्ता इदीनि प्यासेज नोडि साकष्टु स्पेस कूड इदे प्यासेज अल्लि नोडि ईग नार्थ फेस डोर एक्चुअली इदु ग्राउंड इरतक्कंत 2 BHK मने नीवु नोड्ता इद्दीरा सो ओळगे होगोण बन्नि सो लिविंग हाल अन्नु नोड्ता इद्दीरा लिविंग रूम अन्नु नीवु नोड्ता इरबहुदु साकष्टु स्पेशियस आगिदे लिविंग रूम सो नोडि दोड्ड विशालवाद ओंदु विंडो कूड कोट्टिद्दारे टीवी क्याबिनेट कूड इदे टीक डोर नीवु नोड्ता इरबहुदु एंट्रेंस डोर टीक डोर नार्थ फेस गिदे फेस्ट फेस प्रॉपर्टी सो एरगडे किचन कूड़ा इदे किचन नोड़ता इरबहुदु कंप्लीटली मॉडुलर किचन अंत हेळबहुदु कंप्लीटली फर्निश्ड किचन अंत हेळबहुदु साकष्टु स्पेस कूड़ा इदे एल्ला वार्ड्रोबगळन्नु कूड़ा कंप्लीट माडिदारे सो अल्लि फ्रिज पॉइंट एक्चुअली फ्रिज जागवन्नु कोट्टिद्दारे सो वन मोर व्यू निमगे किचन इंद लिविंग रूम नोडि साकष्टु स्पेस इदे ग्रानाइट फ्लोरिंग ग्रानाइट डिसैनिंग मत्ते क्वालिटी कूड़ा तुम चेन्नागिदे टीवी क्याबिनेट क्वालिटी कूड़ा तुम चेन्नागिदे मतलब ना निम्हे टीवी टीवी यूनिट ना निम्हे तोरिस्ता इदीनि नोड्ता इरबहुदु सिंपल आगि तुम चेन्नागि माडिदारे अंद्रे अल्लि निम्म कार्नर नोड्ता इरबहुदु वाशिंग मशीन पॉइंट सो एज्जल्लि निम्हे प्लैवुड इंद डिसैन माडिदारे एंट्रेंस अल्लि बेडरूम नंबर 2 मत्ते बेडरूम नंबर 1 कूड़ा इदे सो ना निम्हे ईग मास्टर बेडरूम ना तोरिस्ता इदीनि सो मास्टर बेडरूम नहीं नोड़ता साकष्टु विशालवागिदे आलमोस्ट 10x12 अल्लिदे ओंदु विंडो कूड़ा इदे गाळि बेळकिगे सो वार्ड्रोब कूड़ा माडिदारे सो फाल सीलिंग एनु माडिल्ल सिंपल आगि ग्रानाइट फ्लोरिंग अंत हेळबहुदु वार्ड्रोब एनु फाल सीलिंग एनु माडिल्ल सो वार्ड्रोब निमगे ब्लैक अंड वैट अल्लि डिसैन माडिदारे क्वालिटी कूड़ा तुंबा चेन्नागिदे सो अटैच्ड बाथरूम कूड़ा इदे नहीं नोड़ता इरबहुदु निमगे विंडो कूड़ा कोट्टिद्दारे सो वेस्ट फेस विंडो कूड़ा इदे सो अटैच बाथरूम कूड़ा इदे नोड़ता इरबहुदु अटैच बाथरूम अल्लि इन्नु बाथरूम फिटिंग्स ऐनू आगिल्ल सो लाइट कूड़ा इरलिल्ल अल्लि सो हागागि निमगे हागे निमगे तोरिस्ता इदीनि बाथरूम फिटिंग्स निमगे एल्ल ब्रांडेड मटेरियल्स न अवरु फिट माड्तारे अंत हेळबहुदु यस नी नोड्ता इरबहुदु डोर ईग सो डोर कूड़ा क्वालिटी तुंबा चेन्नागिदे मत्तोम्मे नानु निमगे लिविंग रूम तोरिस्ता इदीनि सो नोडि एष्टु स्पेशियस आगि लिविंग रूम इदे सो ओंदु कामन बाथरूम कूड़ा कोट्टिद्दारे सो बाथरूम अन्नु नीवु नोडबहुदु बाथरूम आलमोस्टू स्पीशियस सो फिटिंग्स ऐनू आगे सो हेच्चा तोर्सक सो नो बेड्रूम नंबर 2 इत 10x10 बेड्रूम इतना फाल सीलिंग ऐनू सो वो विंडो कूड़ा कोट्टिद्दारे नॉर्थ फेस के सो गाड़ी बिल्कुल तुम चेन सो वार्ड्रोब नोड़ता इरबहुदु क्वालिटी स्लाइडिंग वार्ड्रोब को क्वालिटी कूड़ा तुम चेन सो मेरून मत्ते वाइट कलर डिसाइन वार्ड्रोब सो नीवु बेड्रूम डोर नोड्ता इरबहुदु आल्मोस्ट इदु तुंबा कास्टली डोर अंत हेळबहुदु टीक मटेरियल डोर इदु टीक फ्रेम अंत हेळबहुदु सो एल्ला डोर गळु कूड एल्ला फ्रेम गळु कूड टीक अल्लि माडिदारे सो क्वालिटी तुंबा चेन्नागिदे अंत हेळबहुदु सो मत्तोम्मे नानु निमगे लिविंग रूम ना तोरिस्ता इदीनि नोडि ग्रानाइट फ्लोरिंग राइट साइड अल्लि किचन कूड इदे निमगे हाल अल्लि ओंदु विंडो कूड कोट्टिद्दारे साकष्टु गाळि बेळकु कूड बरुत्ते सो टीवी क्याबिनेट सो एंट्रेंस नॉर्थ फेस्ट डोर अंड लिविंग रूम ग्रानाइट फ्लोरिंग नोड़ता सो मत ना निगे तोर्ता मेन डोर
ನೋಡಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಮೈಂಡು ರೆಂಟಲ್ ಪರ್ಪಸ್ಗೆ ಮಾಡಿರ್ತಕ್ಕಂಥ ಮನೆ ಇದು. 12,000 ರೆಂಟ್ ಆರಾಮಾಗಿ ನೀವು ಇದಕ್ಕೆ ಕೊಡ್ತಾರೆ. ಹೊರಗಡೆ ನೋಡಿ ಸಾಕಷ್ಟು ಪ್ಯಾಸೇಜ್ ಕೂಡ ಇದೆ, ಡೆವಲಪ್ಮೆಂಟ್ ಆಗಿದೆ ನೋಡಿ, ಎಲ್ಲ ಮನೆಗಳಿದ್ದಾವೆ. ಸೊ 3 ಫೀಟ್ ಪ್ಯಾಸೇಜ್ ಇದೆ. ಸೊ ಆಲ್ಮೋಸ್ಟ್ ನಿಮಗೆ ಗೂಡ್ಸನ್ನು ತರಲಿಕ್ಕೆ, ಲಗೇಜನ್ನು ತರಲಿಕ್ಕೆ ಸಾಕಷ್ಟು ಕಷ್ಟ ಅಂತೂ ಆಗಲ್ಲ. ಸೊ ಬನ್ನಿ ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರಲ್ಲಿ ಏನು ಮಾಡಿದ್ದಾರೆ, ಸೊ ಹೇಗಿದೆ ತೋರಿಸ್ತೀನಿ. ಮತ್ತೊಮ್ಮೆ ನಾನು ನಿಮಗೆ ಪಾರ್ಕಿಂಗ್ ವ್ಯೂ ನೀವು ನೋಡ್ಬೋದು, ಗೇಟನ್ನು ಕೂಡ ನೋಡ್ಬೋದು. ಸೊ ಫಸ್ಟ್ ಫ್ಲೋರ್ಗೆ ನಾವು ಹೋಗ್ತಾ ಇದ್ದೀವಿ. ನೋಡಿ ರೈಲಿಂಗ್ಸ್ ನೋಡ್ತಾ ಇರ್ಬೋದು ನೀವು, SS ರೈಲಿಂಗ್ಸ್ ಅಂತಲೇ ಹೇಳ್ಬೋದು. ನೋಡಿ ಅಲ್ಲಿ MS ರಾಡ್ಸ್ ಕೂಡ ಕವರ್ ಮಾಡಿದ್ದಾರೆ. ಸೊ ತುಂಬ ಗ್ರ್ಯಾಂಡ್ ಆಗಿದೆ ಮನೆ, ತುಂಬ ಲಕ್ಸುರಿ ಆಗಿದೆ. ವೆಸ್ಟ್ ಫೇಸ್ ಪ್ರಾಪರ್ಟಿ, ನಾರ್ತ್ ಫೇಸ್ ಡೋರ್ಗಳು ನೀವು ನೋಡ್ತಾ ಇರ್ಬೋದು. ಫಸ್ಟ್ ಫ್ಲೋರ್ ಮನೆ, ರೈಟು ಲೆಫ್ಟಲ್ಲಿ ನಾನು ನೋಡಿದಂಗೆ ರೈಲಿಂಗ್ಸ್ಗಳು ಕಂಪ್ಲೀಟಾಗಿ SS ಇವರು ಹಾಕಿದ್ದಾರೆ. ನಾನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಸೊ ಇಲ್ಲೂ ಕೂಡ ಸೇಫ್ಟಿ ನಿಮಗೆ, ಡೋರ್ ಕೂಡ ಇದೆ. ಇದು ಕೂಡ ನಿಮಗೆ SS ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಸಾಕಷ್ಟು ಏನು ಫಸ್ಟ್ ಕ್ವಾಲಿಟಿ ಮೆಟೀರಿಯಲ್ ಅಂತಲೇ ಹೇಳ್ಬೋದು ನಿಮಗೆ. ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಲಕ್ಸುರಿ ಆಗಿರ್ತಕ್ಕಂಥ ಮನೆ ಇದು. ಫಸ್ಟ್ ಫ್ಲೋರ್ ನಿಮಗೆ ಫಸ್ಟ್ ಫ್ಲೋರಿಂದಲೇ ಡೂಪ್ಲೆಕ್ಸ್ ಮನೆ ಅಂತಲೇ ಹೇಳ್ಬೋದು. ಸೊ ನೋಡಿ SS ಡೋರ್ ಕೂಡ ಕೊಟ್ಟಿದ್ದಾರೆ ಎಂಟ್ರೆನ್ಸಲ್ಲಿ. ರೈಟು ಲೆಫ್ಟಲ್ಲಿ ನೋಡ್ತಾ ಇರ್ಬೋದು ನಿಮಗೆ ದೊಡ್ಡದಾದ ವಿಂಡೋ ಕೂಡ ಇದೆ. ಟೀಕ್ ಡೋರ್ ಅಂತಲೇ ಹೇಳ್ಬೋದು, ಟೀಕ್ ವಿಂಡೋ ವಿತ್ ಗ್ರಾನೈಟ್ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡಿ ಫಿನಿಷಿಂಗ್ ತುಂಬ ಅದ್ಭುತವಾಗಿದೆ, ತುಂಬ ನೀಟಾಗಿ ಮಾಡಿದ್ದಾರೆ. ಮತ್ತು ಫಾಲ್ ಸೀಲಿಂಗ್ ಕೂಡ ನೋಡ್ಬೋದು, ಮೆಟೀರಿಯಲ್ ತುಂಬ ಕಾಸ್ಟ್ಲಿ ಮೆಟೀರಿಯಲ್ ಫಾಲ್ ಸೀಲಿಂಗ್ನ ಹಾಕಿದ್ದಾರೆ. ಶೀಟ್ಗಳನ್ನು ನೋಡ್ತಾ ಇರ್ಬೋದು. ಸೊ ಮತ್ತೊಮ್ಮೆ ನಾನು ನಿಮಗೆ ಕೆಳಗಿಂದ ಝೂಮ್ ಅಪ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಗ್ರಾನೈಟ್ ಫ್ಲೋರಿಂಗ್ ಮತ್ತು SS ಸೇಫ್ಟಿ ಗೇಟನ್ನು ಕೂಡ ಕೊಟ್ಟಿದ್ದಾರೆ. ಸೊ ನೋಡಿ ಕಂಪ್ಲೀಟ್ SS ರಾಡ್ಸ್ ಕೂಡ ಇದೆ. ಫಾಲ್ ಸೀಲಿಂಗ್ ನಿಮಗೆ ನೋಡ್ತಾ ಇರ್ಬೋದು, ಹೊರಗಡೆ ಕೂಡ ಫಾಲ್ ಸೀಲಿಂಗ್. ಗ್ರಾನೈಟ್ ಟಾಪ್ ಟು ಎಂಡಲ್ಲಿ ನಿಮಗೆ ಕಂಪ್ಲೀಟ್ ವೆಟ್ರೋಫೈ ಟೈಲ್ಸಿಂದ ಡಿಸೈನ್ ಮಾಡಿದ್ರೆ. ಎಂಟ್ರೆನ್ಸ್ ಡೋರ್ ನಿಮಗೆ ಫ್ರೇಮ್ ನೋಡ್ತಾ ಇರ್ಬೋದು, ಕಂಪ್ಲೀಟ್ ನಿಮಗೆ ಟೀಕ್ ಫ್ರೇಮ್, ಟಾಪ್ ಎಂಡ್ ಕಂಪ್ಲೀಟಾಗಿ ನಿಮಗೆ ವೆಟ್ರೋಫೈ ಟೈಲ್ಸನ್ನು ಹಾಕಿದ್ದಾರೆ. ಸೊ ಡಿಸೈನಿಂಗ್ ಕೂಡ ತುಂಬ ಕ್ಲಾಸ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ ಡೋರ್ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ಕಂಪ್ಲೀಟ್ಲಿ ಟೀಕ್ ಡೋರ್ ಸರ್ ಇದು, ಟೀಕ್ ಫ್ರೇಮ್ ಆ್ಯಂಡ್ ಟೀಕ್ ಡೋರ್. ಬನ್ನಿ ಈಗ ಲಿವಿಂಗ್ ರೂಮ್ ತೋರಿಸ್ತಾ ಇದ್ದೀನಿ. ಡೂಪ್ಲೆಕ್ಸ್ ಮನೆ ಇದು, ಫಸ್ಟ್ ಫ್ಲೋರಲ್ಲಿದೆ. ಇದು ಲಿವಿಂಗ್ ರೂಮ್, ಲಿವಿಂಗ್ ರೂಮ್ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತಂದರೆ ಸಾಕಷ್ಟು ಗ್ರ್ಯಾಂಡ್ ಆಗಿದೆ ನಿಮಗೆ ಲಿವಿಂಗ್ ರೂಮ್ ನೋಡ್ತಾ ಇರ್ಬೋದು ನೀವು. ಸೊ ಇಲ್ಲೇ ಮೇಲ್ಗಡೆ ಹೋಗಲಿಕ್ಕೆ ಸ್ಟೇರ್ಕೇಸ್ ಕೂಡ ಕೊಟ್ಟಿದ್ದಾರೆ ಒಂದು ಕಾರ್ನರಲ್ಲಿ. ಸೊ ನೋಡಿ ಲಿವಿಂಗ್ ರೂಮ್ ಸಾಕಷ್ಟು, ಲಿವಿಂಗ್ ರೂಮ್ ನಿಮಗೆ ಲಿವಿಂಗ್ ಸ್ಪೇಸ್ ಕೂಡ ಸಾಕಷ್ಟು ವಿಶಾಲವಾಗಿದೆ ಅಂತಲೇ ಹೇಳ್ಬೋದು. ನೋಡಿ TV ಕ್ಯಾಬಿನೆಟ್ ಆ್ಯಂಡ್ ನಿಮಗೆ ಶೀಟಿಂದ ಡಿಸೈನ್ ಕೂಡ ಮಾಡಿದ್ದಾರೆ ವಾಲನ್ನು. ನೋಡಿ ದೊಡ್ಡದಾದ ವಿಂಡೋ ಕೂಡ ಕೊಟ್ಟಿದ್ದಾರೆ, POP ನೀವು ನೋಡ್ತಾ ಇರ್ಬೋದು. ನೋಡಿ ವಿಂಡೋ ನಾನು ಝೂಮ್ ಅಪ್ ಮಾಡ್ತಾ ಇದ್ದೀನಿ, ಆಲ್ಮೋಸ್ಟ್ ನಿಮಗೆ 6x6 ವಿಂಡೋ ಅಂತ ಹೇಳ್ಬೋದು. POP ಕೂಡ ನಿಮಗೆ ಅದ್ಭುತವಾದ POPಯನ್ನು ಮಾಡಿದ್ದಾರೆ, ಲಿವಿಂಗ್ ಸ್ಪೇಸ್ ತುಂಬ ಅದ್ಭುತವಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಆರ್ಕಿಟೆಕ್ಚರ್ ಡಿಸೈನಿಂಗ್ ಅಂತಲೇ ಹೇಳ್ಬೋದು. TV ಕ್ಯಾಬಿನೆಟ್ ಮತ್ತೊಮ್ಮೆ ಝೂಮ್ ಮಾಡ್ತಾ ಇದ್ದೀನಿ, ಮತ್ತೊಮ್ಮೆ ನಿಮಗೆ ಲಿವಿಂಗ್ ರೂಮ್ನ ತೋರಿಸ್ತಾ ಇದ್ದೀನಿ. ಫಾಲ್ಸ್ ರೂಮ್ ನೀವು ನೋಡ್ತಾ ಇರ್ಬೋದು, ತುಂಬ ಅದ್ಭುತವಾಗಿ ಇದೆ. ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಅಂತಲೇ ಹೇಳ್ಬೋದು, ಕ್ವಾಲಿಟಿ ಇಂಟೀರಿಯರ್ಸ್ನ ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡಿ ಗ್ರಾನೈಟ್ ಫ್ಲೋರಿಂಗ್ ಇದು, ಲಿವಿಂಗ್ ಸ್ಪೇಸ್. ಮತ್ತೊಮ್ಮೆ ನಾನು ನಿಮಗೆ TV ಕ್ಯಾಬಿನೆಟ್ ತೋರಿಸ್ತಾ ಇದ್ದೀನಿ. ಸೊ ಇದು ಈಸ್ಟ್ ಫೇಸ್ಗೆ TV ಕ್ಯಾಬಿನೆಟ್ ಕೊಟ್ಟಿದ್ದಾರೆ. ಮತ್ತೊಮ್ಮೆ ನಿಮಗೆ ಫಾಲ್ಸ್ ಸೀಲಿಂಗ್ನ ನೋಡ್ತಾ ಇರ್ಬೋದು. ನೋಡಿ TV ಯೂನಿಟ್ ಇದು, ನೋಡಿ ತುಂಬ ಚೆನ್ನಾಗಿ ಕ್ವಾಲಿಟಿ ತುಂಬ ಅಚ್ಚುಕಟ್ಟಾಗಿ ತುಂಬ ನೀಟಾಗಿ ಕೆಲಸ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ ನಿಮಗೆ ಲೆಫ್ಟಲ್ಲಿ ವಿಂಡೋ ಕೂಡ ಇದೆ, ಗಾಳಿ ಬೆಳಕು ತುಂಬ ಅಚ್ಚುಕಟ್ಟಾಗಿದೆ, ನಾರ್ತ್ ಫೇಸ್ ಡೋರ್ ಆ್ಯಕ್ಚುಲಿ. ಸೊ ಇಲ್ಲಿ ಬೆಡ್ರೂಮ್ ಇದೆ ಒಂದು ಕೆಳಗಡೆ. ಸೊ ಬೆಡ್ರೂಮ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಬೆಡ್ರೂಮ್ ಫ್ರೇಮ್ ಕೂಡ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಅದು ಕೂಡ ಟೀಕಲ್ಲಿ ಇವ್ರು ಮಾಡಿದ್ದಾರೆ. ಸೊ ಫ್ಲೋರಿಂಗ್ ಗ್ರಾನೈಟ್ ಅಂತ ಹೇಳ್ಬೋದು. ಇಲ್ಲೂ ಕೂಡ ಒಂದು ವಿಂಡೋ ಇದೆ, ಕಂಪ್ಲೀಟ್ ಎಲ್ಲ ವಿಂಡೋ, ವಿಂಡೋ ಫ್ರೇಮ್, ವಿಂಡೋ ಶಟರ್ ಕೂಡ ಟೀಕ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ಫಿನಿಷಿಂಗ್ ಯಾವ ಥರ ಇದೆ, ಫ್ಲೋರಿಂಗ್ ಗ್ರಾನೈಟ್, ಸಾಕಷ್ಟು ವಿಶಾಲವಾದ ರೂಮ್ ಅಂತಲೇ ಹೇಳ್ಬೋದು. ಸೊ ಗ್ರೌಂಡ್ ಫ್ಲೋರಲ್ಲಿ 1 BHK ಮನೆ ಇದು, ಲಿವಿಂಗ್ ರೂಮ್ ನಾನು ತೋರಿಸ್ದೆ ನಿಮಗೆ. ಈಗ ಬೆಡ್ರೂಮನ್ನು ತೋರಿಸ್ತಾ ಇದ್ದೀನಿ. ಬೆಡ್ರೂಮ್ ಫಾಲ್ ಸೀಲಿಂಗ್ ನೀವು ನೋಡ್ತಾ ಇದ್ದೀರಾ, ವಾರ್ಡ್ರೋಬ್ ನೀವು ನೋಡ್ತಾ ಇದ್ದೀರಾ, ಮೆರೂನ್ ಕಲರ್ ವಾರ್ಡ್ರೋಬ್, ತುಂಬ ಕ್ವಾಲಿಟಿ ಮೆಟೀರಿಯಲ್, ಸ್ಲೈಡಿಂಗ್ ಡೋರ್. ಅಲ್ಲಿ ಕೂಡ ನೀವು ಕಾರ್ನರಲ್ಲಿ ಒಂದು ವಿಂಡೋ ಕೂಡ ನೀವು ನೋಡ್ಬೋದು. ಮತ್ತೊಮ್ಮೆ ವಾರ್ಡ್ರೋಬ್ನ ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ರೈಟ್ ಕಾರ್ನರಲ್ಲಿ ಇನ್ನೊಂದು ಕೂಡ ವಿಂಡೋ ಇದೆ. ಸೊ ಇಲ್ಲಿ ಒಂದಷ್ಟು ನೀವೇನಾದರೂ ವರ್ಕ್ ಮಾಡಲಿಕ್ಕೆ, ಆಫೀಸ್ ಸ್ಪೇಸ್ನ ಕ್ರಿಯೇಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಗಾಳಿ ಬೆಳಕಿಗೆ ಪರ್ಪಸ್. ಅದು ವೆಸ್ಟ್ ಫೇಸ್ ವಿಂಡೋ ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ನಿಮಗೆ ಫ್ಲೋರಿಂಗ್ ತೋರಿಸ್ತಾ ಇದೆ ನೋಡಿ, ಗ್ರಾನೈಟ್ ಫ್ಲೋರಿಂಗ್. ಸೊ ಮತ್ತೊಮ್ಮೆ ಫಾಲ್ ಸೀಲಿಂಗ್ ನೋಡಿ. ಸೊ ಬೆಡ್ರೂಮಿಂದ ನಾನು ನಿಮಗೆ ಲಿವಿಂಗ್ ರೂಮ್ ನಿಮಗೆ ತೋರಿಸ್ತಾ ಇದ್ದೀನಿ ಮತ್ತೊಂದು ಆ್ಯಂಗಲಲ್ಲಿ. ಸೊ ನೋಡಿ ಲೆಫ್ಟ್ ಸೈಡಲ್ಲಿ ವಿಂಡೋ, TV ಕ್ಯಾಬಿನೆಟ್, ಫಾಲ್ ಸೀಲಿಂಗ್, ಮತ್ತೊಂದು ವಿಂಡೋ. ನೋಡಿ ಲಿವಿಂಗ್ ರೂಮಲ್ಲಿ ಸಾಕಷ್ಟು ಸ್ಪೇಷಿಯಸ್ ಅದ ಲಿವಿಂಗ್ ರೂಮ್, ಯಾಕೆಂದರೆ 30-40 ಸೈಟಲ್ಲಿ ಇವರು ಡೂಪ್ಲೆಕ್ಸ್ ಮನೆ ಕಟ್ಟಿರೋದು. ಸೊ ಹಾಗಾಗಿ ಸಾಕಷ್ಟು ವಿಶಾಲವಾದ ವಿಂಡೋ, ಗಾಳಿ ಬೆಳಕು, ಲಿವಿಂಗ್ ರೂಮ್ ಸಿಕ್ಕಿದೆ.
ಮತ್ತೊಮ್ಮೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಕಾರ್ ನೋಡಿ ಇದು ಕಾರ್ವಿಂಗ್ ಡೋರ್ ಆಕ್ಚುಲಿ ಕಾರ್ವಿಂಗ್ ನಿಮಗೆ ಡಿಸೈನ್ ಮಾಡಿದರೆ ಕಾರ್ವಿಂಗ್ ಟೀಕ್ ಡೋರ್ ಆ್ಯಕ್ಚುಲಿ ಇದು ಕೆಲಸ ತುಂಬ ನೀಟಾಗಿ ಮಾಡಿದ್ದಾರೆ ತುಂಬ ಚೆನ್ನಾಗಿ ಕೂಡ ಇದೆ ನೋಡಿ ಸ್ಟೇರ್ ಕೇಸ್ ಕೂಡ ನೋಡ್ತಾ ಇರ್ಬೋದು ನೀವು ಸೊ ಮತ್ತೊಮ್ಮೆ ಬೆಡ್ರೂಮ್ ಮತ್ತೊಮ್ಮೆ ನಿಮಗೆ ಟಿವಿ ಕ್ಯಾಬಿನೆಟ್ ಲಿವಿಂಗ್ ಸ್ಪೇಸ್ ಫಾಲ್ ಸೀಲಿಂಗ್ ಎಸ್ ನೋಡ್ತಾ ಇರ್ಬೋದು ನೀವು ಸೊ ಈಗ ಕಿಚನ್ಗೆ ನಾವು ಎಂಟ್ರಿ ಆಗೋಣ ಕಿಚನ್ ನೋಡಿ ಹೇಗಿದೆ ಸೊ ಡೈನಿಂಗ್ ಹಾಲ್ ಕೂಡ ನೀವು ನೋಡ್ತಾ ಇರ್ಬೋದು ಪೂಜಾ ರೂಮ್ ನೀವು ನೋಡ್ತಾ ಇರ್ಬೋದು ಲಾಸ್ಟ್ ಕಾರ್ನಲ್ಲಿ ಪೂಜಾ ರೂಮ್ ಕೊಟ್ಟಿದ್ದಾರೆ ಸೊ ವಿಂಡೋ ಕೂಡ ಇದೆ ಡೈನಿಂಗ್ ಹಾಲಲ್ಲಿ ಸಾಕಷ್ಟು ಸ್ಪೇಷಿಯಸ್ ಆಗಿದೆ ಡೈನಿಂಗ್ ಹಾಲ್ ನೋಡಿ ಓಪನ್ ಕಿಚನ್ ಆ್ಯಕ್ಚುಲಿ ಇದು ಸೊ ಓಪನ್ ಕಿಚನ್ ಇವರು ಡಿಸೈನ್ ಮಾಡಿದ್ದಾರೆ ಸೊ ಮತ್ತೊಮ್ಮೆ ನಾನು ನಿಮಗೆ ಡೈನಿಂಗ್ ಹಾಲ್ ವ್ಯೂನ ತೋರಿಸ್ತಾ ಇದ್ದೀನಿ ಕಿಚನ್ ವ್ಯೂ ತೋರಿಸ್ತಾ ಇದೆ ನೋಡಿ ಇಲ್ಲಿ ಓಪನ್ ಸರ್ವ್ ಒಂದು ಕಲ್ಲನ್ನು ಕೂಡ ಕೊಟ್ಟಿದ್ದಾರೆ ಸೊ ನೋಡಿ ಫಾಲ್ ಸೀಲಿಂಗ್ ತುಂಬ ಸಿಂಪಲ್ಲಾಗಿ ನೋಡಿ ಅದು ಸರ್ವಿಂಗ್ ಡೈನಿಂಗ್ ಹಾಲ್ ಕೂಡ ಕೊಟ್ಟಿದ್ದಾರೆ ಓಪನ್ ಕಿಚನ್ ಅಂತಲೇ ಹೇಳ್ಬೋದು ಕಂಪ್ಲೀಟ್ಲಿ ಇಂಟೀರಿಯರ್ಸ್ ಎಲ್ಲ ರೆಡಿ ಇದೆ ಮಾಡ್ಯುಲರ್ ಕಿಚನ್ನ ಮಾಡಿದ್ದಾರೆ ಸೊ ನೋಡಿ ಸ್ಲ್ಯಾಬ್ನೂ ನೋಡ್ತಾ ಇರ್ಬೋದು ಇಂಟಿಗ್ರೇಟೆಡ್ ಇಂಟೀರಿಯರ್ ಅಂತಲೇ ಹೇಳ್ಬೋದು ಇಂಟಿಗ್ರೇಟೆಡ್ ಮಾಡ್ಯುಲರ್ ಕಿಚನ್ ಅಂತ ಹೇಳ್ಬೋದು ಯಾಕಂದರೆ ನಿಮಗೆ ಒಂದು ಕಡೆ ಹ್ಯಾಂಡಲ್ಸ್ ಇಲ್ಲ ಸೊ ಇನ್ನೊಂದು ಕಡೆ ಹ್ಯಾಂಡಲ್ಸ್ನ ಕೊಟ್ಟಿದ್ದಾರೆ ಸೊ ಹಾಗಾಗಿ ಇಂಟಿಗ್ರೇಟೆಡ್ ಮಾಡ್ಯುಲರ್ ಕಿಚನ್ ಅಂತಲೇ ಹೇಳ್ಬೋದು ಸೊ ನೋಡಿ ಚಿಮ್ನಿಗೆ ಸ್ಪೇಸನ್ನು ಕೂಡ ಕೊಟ್ಟಿದ್ದಾರೆ ಸೊ ಸ್ಲ್ಯಾಬ್ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ ಇದೆ ಇಂಟಿಗ್ರೇಟೆಡ್ ನಿಮಗೆ ಏನು ಕಿಚನ್ ವಾರ್ಡ್ರೋಬ್ಸ್ ಮಾಡಿದ್ದಾರೆ ಸೊ ಕಲರ್ ಕಾಂಬಿನೇಷನ್ ಕ್ವಾಲಿಟಿ ಎಸ್ ಎಸ್ ಮೆಟೀರಿಯಲ್ ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು ತುಂಬ ಗ್ರ್ಯಾಂಡಾಗಿರೋ ಮನೆ ತುಂಬ ಪ್ರೀಮಿಯಂ ಕ್ವಾಲಿಟಿ ಮನೆ ಅಂತ ಹೇಳ್ಬೋದು ತುಂಬ ಹೈ ಪ್ರೊಫೈಲ್ ಮನೆ ಅಂತ ಹೇಳ್ಬೋದು ಸೊ ನೀವೇನಾದರೂ ಡೂಪ್ಲೆಕ್ಸ್ ಮನೆ ನೀವು ನೋಡ್ತಾ ಇದ್ದರೆ ಲಕ್ಸುರಿಯಸ್ ಆಗಿರೋ ಮನೆ ನೋಡ್ತಾ ಇದ್ದರೆ 30-40 ಡೂಪ್ಲೆಕ್ಸ್ ಮನೆ ಪರ್ಚೇಸ್ ಮಾಡಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ಸೊ ಈ ಮನೆ ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡ್ಬೋದು ಲೊಕೇಶನ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ವಿದ್ಯಾರಣ್ಯಪುರ ಸಂಭ್ರಮ್ ಕಾಲೇಜ್ ಸೊ ನೋಡಿ ಮತ್ತೊಮ್ಮೆ ನಾನು ನಿಮಗೆ ಕಿಚನನ್ನು ಝೂಮ್ ಅಪ್ ಮಾಡಿ ತೋರಿಸ್ತಾ ಇದ್ದೀನಿ ಎಲ್ ಶೇಪ್ ಕಿಚನ್ ಮತ್ತು ಒಂದು ಯುಟಿಲಿಟಿ ಕೂಡ ಇದೆ ಸೊ ಇಲ್ಲೂ ಕೂಡ ನೀವು ಫ್ರೇಮ್ ನೋಡ್ತಾ ಇರ್ಬೋದು ಟೀಕ್ ಫ್ರೇಮ್ ಕೂಡ ನೀವು ನೋಡ್ತಾ ಇರ್ಬೋದು ಮತ್ತು ಟೀಕ್ ಕ್ವಾಲಿಟಿ ಡೋರನ್ನು ಕೂಡ ನೀವು ನೋಡ್ತಾ ಇರ್ಬೋದು ಗ್ರ್ಯಾಂಡ್ ಫಿನಿಷಿಂಗ್ ಮತ್ತು ಲೆಫ್ಟ್ ಟು ರೈಟು ನಿಮಗೆ ಪೆಟ್ರೋಫೈ ಟೈಲ್ಸ್ ಥರ ಡಿಸೈನ್ ಮಾಡಿದ್ದಾರೆ ಮತ್ತು ಟೋಟಲ್ ಕಂಪ್ಲೀಟ್ ಸೆಕ್ಯೂರಿಟಿ ಪರ್ಪಸ್ಗೆ ಎಸ್ ಎಸ್ ಡಿಲ್ಸನ್ನು ಕೂಡ ಇವರು ಹಾಕಿರೋದು ನೀವು ನೋಡ್ತಾ ಇರ್ಬೋದು ಸೊ ನೋಡಿ ಇಲ್ಲಿ ಸಾಕಷ್ಟು ಯುಟಿಲಿಟಿ ಸ್ಪೇಸನ್ನು ಕೂಡ ಕೊಟ್ಟಿದ್ದಾರೆ ನೋಡಿ ಮತ್ತೊಮ್ಮೆ ಸ್ಟೋರೇಜ್ಗೆ ಒಂದಷ್ಟು ಜಾಗವನ್ನು ಕೂಡ ಕೊಟ್ಟಿದ್ದಾರೆ ಯುಟಿಲಿಟಿಲಿ ಸೊ ಮತ್ತೊಮ್ಮೆ ನೀವು ನೋಡ್ತಾ ಇರ್ಬೋದು ನಿಮಗೆ ಇಲ್ಲಿ ಸಿಂಕ್ ಏನಾದರೂ ಹ್ಯಾಂಡ್ ವಾಶ್ ಇಟ್ಕೊಳ್ಳಿಕ್ಕೆ ಜಾಗವನ್ನು ಕೊಟ್ಟಿದ್ದಾರೆ ಸೊ ಕ್ವಾಲಿಟಿ ಮೆಟೀರಿಯಲ್ ತುಂಬ ಚೆನ್ನಾಗಿದೆ ಮೆಟೀರಿಯಲ್ ಜಾಗವನ್ನು ಕೂಡ ತುಂಬ ಚೆನ್ನಾಗಿ ಬಿಡಿ ಇಲ್ಲೊಂದು ಸಿಂಕ್ ಕೂಡ ಇದೆ ಹ್ಯಾಂಡ್ ವಾಶ್ ಅಂತಲೇ ಹೇಳ್ಬೋದು ಸೊ ನಿಮಗೆ ವಾಟ್ರಿಗೆ ಒಂದು ನಲ್ಲಿ ಕೂಡ ಕೊಟ್ಟಿದ್ದಾರೆ ಮತ್ತೊಮ್ಮೆ ನಾನು ನಿಮಗೆ ಕಿಚನಿಂದ ಬರ್ತಾ ಇದ್ದೀನಿ ಇವಾಗ ಯುಟಿಲಿಟಿಯಿಂದ ಹೊರಗಡೆ ಬಂದರೆ ಕಿಚನ್ ವ್ಯೂ ಥರ ಕಾಣಿಸ್ತಾ ಇದೆ ಸೊ ಲೆಫ್ಟ್ ಸೈಡಲ್ಲಿ ಮತ್ತೊಮ್ಮೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕಿಚನ್ ಯೂನಿಟ್ಸ್ ಮಾಡ್ಯುಲರ್ ಕಿಚನ್ ಯೂನಿಟ್ಸ್ ಅಂತಲೇ ಹೇಳ್ಬೋದು ನೋಡಿ ಸ್ಲ್ಯಾಬ್ಗಳು ತುಂಬ ನಿಮಗೆ ಟೈಲ್ಸ್ಗಳು ಕೂಡ ನೋಡ್ತಾ ಇರ್ಬೋದು ಬಟರ್ಫ್ಲೈ ಟೈಲ್ಸ್ಗಳು ಕಿಚನ್ ಟೈಲ್ಸ್ಗಳು ಸಾಕಷ್ಟು ಕ್ವಾಲಿಟಿ ತುಂಬ ಚೆನ್ನಾಗಿದೆ ಸೊ ನೋಡಿ ಈಗ ಇಲ್ಲಿ ನೀವು ಸ್ಲೈಡ್ ನೋಡ್ಬೋದು ಓಪನ್ ಕಿಚನ್ ನೀವು ನೋಡ್ತಾ ಇರ್ಬೋದು ಸೊ ಇಲ್ಲಿ ಸ್ವಿಚಸ್ ಫ್ರಿಡ್ಜ್ಗೆ ಜಾಗವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ ಡೈನಿಂಗ್ ಹಾಲ್ ಇದೆ ಆ್ಯಕ್ಚುಲಿ ಕಿಚನಲ್ಲಿ ಡೈನಿಂಗ್ ಹಾಲ್ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ಸೊ ಅಲ್ಲಿ ವಿಂಡೋ ಕೂಡ ಇದೆ ಟೀಕ್ ಫ್ರೇಮ್ ಆ್ಯಂಡ್ ಟೀಕ್ ವಿಂಡೋ ಸೊ ಕಾರ್ನಲ್ಲಿ ಪೂಜಾ ರೂಮ್ ಇದೆ ನಾನು ನಿಮಗೆ ಪೂಜಾ ರೂಮ್ ತೋರಿಸ್ತೀನಿ ಬನ್ನಿ ನೋಡೋಣ ಸೊ ನೋಡಿ ಸೊ ಆ್ಯಕ್ಚುಲಿ ಇದು ನಾರ್ತ್ ವೆಸ್ಟ್ ಡೋರ್ ಪೂಜಾ ರೂಮು ಸೊ ಟೀಕ್ ಫ್ರೇಮ್ ಮತ್ತು ಟೀಕ್ ಡೋರ್ ಅಂತಲೇ ಹೇಳ್ಬೋದು ನೋಡಿ ಹೊರಗಡೆ ಟೈಲ್ಸ್ ಹೇಗಿದೆ ಸಖತ್ತಾಗಿದೆ ಸಾಕಷ್ಟು ಸ್ಪೇಷಿಯಸ್ ಆಗಿದೆ ಪೂಜಾ ರೂಮ್ ಕೂಡ ಸೊ ಇದು ನಾರ್ತ್ ವೆಸ್ಟ್ ಡೋರ್ ಪೂಜಾ ರೂಮ್ ಟೀಕ್ ಫ್ರೇಮಿಂದ ಡಿಸೈನ್ ಮಾಡಿದ್ದಾರೆ ಸೊ ಕಿಚನಲ್ಲಿ ಪೂಜಾ ರೂಮ್ ಇದೆ ಸೊ ಫಾಲ್ ಸೀಲಿಂಗ್ ತುಂಬ ಸಿಂಪಲ್ಲಾಗಿ ತುಂಬ ನೀಟಾಗಿ ಡಿಸೈನ್ ಮಾಡಿ ನೋಡ್ತಾ ಇರ್ಬೋದು ನೀವು ಮತ್ತೊಮ್ಮೆ ಕಿಚನ್ ಮತ್ತು ಡೈನಿಂಗ್ ಹಾಲ್ನ ನಾನು ನಿಮಗೆ ಝೂಮ್ ಅಪ್ ಮಾಡಿ ತೋರಿಸ್ತಾ ಇದ್ದೀನಿ ಸೊ ಡೈನಿಂಗ್ ಹಾಲಲ್ಲಿ ರೂಮ್ ಕೂಡ ಇದೆ ಸೊ ಕಿಚನ್ ತುಂಬ ವಿಶಾಲವಾಗಿದೆ ಕಿಚನಿಂದ ನೀವು ಹಾಗೆ ನೋಡಿದರೆ ಲಿವಿಂಗ್ ಸ್ಪೇಸ್ ಕೂಡ ನೀವು ನೋಡ್ತಾ ಇರ್ಬೋದು ಇಂಟೀರಿಯರ್ ಲಿವಿಂಗ್ ಸ್ಪೇಸ್ ಸಖತ್ತಾಗಿದೆ ಫಾಲ್ ಸೀಲಿಂಗ್ ನೋಡ್ತಾ ಇರ್ಬೋದು ನೀವು ಅದ್ಭುತವಾದ ಡಿಸೈನ್ ಸಾಕಷ್ಟು ನಿಮಗೆ ಲಕ್ಸುರಿಯಾಗಿ ಕಾಣಿಸ್ತಾ ಇದೆ ಲಿವಿಂಗ್ ರೂಮ್ ಸೊ ಲೆಫ್ಟ್ ಸೈಡಲ್ಲಿ ನಿಮಗೆ ನೋಡ್ತಾ ಇರ್ಬೋದು ಒಂದು ಕಾಮನ್ ಬಾತ್ರೂಮ್ ಕೂಡ ಇದೆ ಸೊ ಕಾಮನ್ ಬಾತ್ರೂಮ್ ತೋರಿಸ್ತೀನಿ ಬನ್ನಿ ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಹ್ಯಾಂಡ್ ವಾಶ್ ಕೊಟ್ಟಿದ್ದಾರೆ ಸೊ ನೀವು ಬಾತ್ರೂಮಿಂದ ಆಚೆ ಬಂದರೆ ಸೊ ಹ್ಯಾಂಡ್ ವಾಶ್ ಅಥವಾ ಏನೋ ಸ್ಟೋರೇಜ್ ಮಾಡಲಿಕ್ಕೆ ಒಂದಷ್ಟು ಜಾಗವನ್ನು ಕೂಡ ಕೊಟ್ಟಿದ್ದಾರೆ ಸೊ ಇದು ಕಾಮನ್ ಬಾತ್ರೂಮ್ ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಕಾಮನ್ ಬಾತ್ರೂಮ್ ಕೂಡ ಇದೆ ಸೊ ಇದು ಕೂಡ ಸಾಕಷ್ಟು ಸ್ಪೇಷಿಯಸ್ ಆಗಿದೆ ಸೊ ಇಲ್ಲಿ ಕೂಡ ತುಂಬ ಕ್ವಾಲಿಟಿ ಮೆಟೀರಿಯಲ್ಸ್ನ ಇವರು ಹಾಕಿದ್ದಾರೆ ಅಲ್ಲಿ ಲೈಟಿಂಗ್ ಇಲ್ಲ ಸೊ ಹಾಗಾಗಿ ನಿಮಗೆ ಸೊ ಬೆಳಕಲ್ಲಿ ಕಾಣಿಸ್ತಾ ಇಲ್ಲ ಸರಿಯಾಗಿ
ಸೊ ಈಗ ಬನ್ನಿ ಬಾತ್ರೂಮಿಂದ ಮತ್ತೊಮ್ಮೆ ನಾನು ನಿಮಗೆ ಲಿವಿಂಗ್ ಸ್ಪೇಸ್ನ ತೋರಿಸ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಲಿವಿಂಗ್ ಸ್ಪೇಸ್, ಎಸ್ ಲಿವಿಂಗ್ ಸ್ಪೇಸ್. ಸೊ ನಾವು ಫಸ್ಟ್ ಫ್ಲೋರಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಡ್ಯೂಪ್ಲೆಕ್ಸ್ ಮನೆ ಇದು, ನಾರ್ತ್ ವೆಸ್ಟ್ ಡೋರು, 30-40 ಫುಲ್ ಸೈಟಲ್ಲಿ ಕನ್ಸ್ಟ್ರಕ್ಟೆಡ್ ಆಗಿರ್ತಕ್ಕಂಥ ಮನೆ ಇದು. ಸೊ ನಾವಿವಾಗ ಮೇಲಕ್ಕೆ ಹೋಗ್ತಾ ಇದ್ದೀವಿ ಫಸ್ಟ್ ಫ್ಲೋರ್ಗೆ. ಸೊ ಫಸ್ಟ್ ಫ್ಲೋರ್ಗೆ ಇನ್ನೂ ರೈಲಿಂಗ್ಸನ್ನು ಕೂಡ ಹಾಕಿಲ್ಲ, ಕಂಪ್ಲೀಟ್ ಅದು ಎಸ್ ಎಸ್ ರೈಲಿಂಗ್ಸ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ಗ್ರ್ಯಾನೈಟ್ ಸ್ಟೇರ್ ಕೇಸನ್ನು ನೀವು ನೋಡ್ತಾ ಇರ್ಬೋದು. ಸೊ ನೋಡಿ ಮೇಲ್ಗಡೆ ಒಂದು ಡಿಸೈನರ್ ಪೆಟ್ರಿಫೈಡ್ ಟೈಲ್ಸನ್ನು ಕೂಡ ಇವರು ಹಾಕಿದ್ದಾರೆ ಗೋಡೆಗೆ. ಆ್ಯಂಡ್ ನಾನು ನಿಮಗೆ 2 ಫೀಟ್ 2.5 ಫೀಟ್ ಗ್ರ್ಯಾನೈಟ್ ಸ್ಟೇರ್ ಕೇಸನ್ನು ನೀವು ನೋಡ್ತಾ ಇರ್ಬೋದು. ಅದು ಕೂಡ ಗ್ರ್ಯಾನೈಟ್ ಆಲ್ಮೋಸ್ಟ್ ನಿಮಗೆ 150 ರೇಟಿಂದ ಇರ್ಬೋದು ಆಲ್ಮೋಸ್ಟ್ ನಿಮಗೆ. ಮತ್ತೊಮ್ಮೆ ನೋಡಿ ಈಗ ನಾನು ನಿಮಗೆ ಲಿವಿಂಗ್ ಸ್ಪೇಸ್ ಫಸ್ಟ್ ಫ್ಲೋರಲ್ಲಿ ನಾನು ನಿಮಗೆ ಲಿವಿಂಗ್ ಸ್ಪೇಸನ್ನು ಕೂಡ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಫ್ಲೋರ್ ನೀವು ಹತ್ಕೊಂಡು ಬಂದರೆ ಲಿವಿಂಗ್ ಸ್ಪೇಸ್ ನೀವು ನೋಡ್ತಾ ಇರ್ಬೋದು ಹೀಗಿದೆ. ಇಲ್ಲೂ ಕೂಡ ಫಾಲ್ ಸೀಲಿಂಗನ್ನು ಮಾಡ್ತಾ ಇದ್ದಾರೆ, ಒಂದಷ್ಟು ಕೆಲಸ ಕೂಡ ಇದೆ, ಮಾಡ್ತಾ ಇದ್ದಾರೆ ಲೇಬರ್ ಆ್ಯಕ್ಚುಲಿ, ನೀವು ನೋಡ್ತಾ ಇರ್ಬೋದು. ಸೊ ಈಗ ಇಲ್ಲಿ ಒಂದು ಬೆಡ್ರೂಮ್ ಇದೆ, ನೀವು ನೋಡ್ತಾ ಇರ್ಬೋದು ಕಂಪ್ಲೀಟ್ಲಿ ಇಲ್ಲೂ ಕೂಡ ನಿಮಗೆ ಫಾಲ್ ಸೀಲಿಂಗ್ ಹೇಗಿದೆ ಅಂತ ಇಂಟೀರಿಯರ್ ಡಿಸೈನನ್ನು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಎರಡು ಬೆಡ್ರೂಮ್ ಇದೆ, ಒಂದು ಮಾಸ್ಟರ್ ಬೆಡ್ರೂಮ್, ಒಂದು ಕಾಮನ್ ಬೆಡ್ರೂಮ್. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಈಗ ಬೆಡ್ರೂಮ್ ನಂಬರ್ 1 ಕಂಪ್ಲೀಟ್ಲಿ ಇಂಟೀರಿಯರ್ ಇದು, ವಾರ್ಡ್ರೋಬ್ಸ್ ಇರ್ಬೋದು, ಕಾಟ್ ಇರ್ಬೋದು, ನಿಮಗೆ ಕಂಪ್ಲೀಟ್ ಎಲ್ಲ ರೆಡಿ ಇದೆ. ಸೊ ನೋಡ್ತಾ ಇರ್ಬೋದು ನೀವು, ನಾನು ನಿಮಗೆ ವಾರ್ಡ್ರೋಬ್ ಮತ್ತು ವಿಂಡೋನ ಝೂಮ್ ಮಾಡ್ತಾ ಇದ್ದೀನಿ. ಸೊ ನೋಡಿ ತುಂಬ ವಿಶಾಲವಾದ ರೂಮು, ತುಂಬ ಸ್ಪೀಷಿಯಸ್ ಆಗಿರೋ ರೂಮು. ನಿಮಗೆ ಕಾಟ್ ಕೂಡ ಇದೆ ನೋಡಿ, ಫಾಲ್ ಸೀಲಿಂಗ್ ಕೂಡ ಇವರು ಮಾಡಿದ್ದಾರೆ. ಆಲ್ಮೋಸ್ಟ್ ನಿಮಗೆ ಒಂದು 20x15 ಇವರು ಬೆಡ್ರೂಮನ್ನು ಡಿಸೈನ್ ಮಾಡಿದ್ರೆ ಅಂತ ಹೇಳ್ಬೋದು. 30-40 ಸೈಟಲ್ಲಿ ನಿಮಗೆ ಏನು ಸೆಕೆಂಡ್ ಫ್ಲೋರಲ್ಲಿ ಎರಡು ಬೆಡ್ರೂಮನ್ನು ಕೊಟ್ಟಿದ್ದಾರೆ, ಸಾಕಷ್ಟು ವಿಶಾಲವಾದ ಬೆಡ್ರೂಮನ್ನು ಕೊಟ್ಟಿದ್ದಾರೆ ನೋಡಿ. ನೀವು ವಾರ್ಡ್ರೋಬ್ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ, ಕಾಟ್ ಕೂಡ ಇದೆ ನಿಮಗೆ, ಕಿಂಗ್ ಸೈಜ್ ಕಾಟ್ ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ನಾನು ನಿಮಗೆ ಫಾಲ್ ಸೀಲಿಂಗ್ ಕಾಟನ್ನು ತೋರಿಸ್ತಾ ಇದ್ದೀನಿ. ಇಂಟೀರಿಯರ್ ಅಂತೂ ಅದ್ಭುತವಾಗಿದೆ, ಮತ್ತು ಕಂಪ್ಲೀಟ್ ಮೆಟೀರಿಯಲ್ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲೂ ಕೂಡ ಬಾತ್ರೂಮ್ ಡೋರ್ ಫ್ರೇಮ್ ಕೂಡ ನೀವು ಟೀಕಲ್ಲಿ ಕಾಣ್ಬೋದು, ಟೀಕಲ್ಲಿ ಹಾಕಿದ್ದಾರೆ. ಸೊ WPC ಡೋರ್ ಆ್ಯಕ್ಚುಲಿ ಅದು ವಾಟರ್ ಪ್ರೂಫ್ ಡೋರ್ ಅಂತಲೇ ಹೇಳ್ಬೋದು ನೋಡಿ. ಸಾಕಷ್ಟು ವಿಶಾಲವಾದ ಬಾತ್ರೂಮ್ ಕೂಡ ನೀವು ನೋಡ್ತಾ ಇರ್ಬೋದು. ಸೊ ವೆಟ್ರಿಫೈಡ್ 4x2 ವೆಟ್ರಿಫೈಡ್ ಟೈಲ್ಸನ್ನು ಇವರು ಕಂಪ್ಲೀಟಾಗಿ ಹಾಕಿದ್ದಾರೆ, ಗೋಡೆ ಫುಲ್ ಹಾಕಿದ್ದಾರೆ, ಟಾಪ್ ಟು ಎಂಡ್ ಟಾಪ್ ಟು ಬಾಟಮ್ ನಿಮಗೆ ವೆಟ್ರಿಫೈಡ್ ಟೈಲ್ಸ್ನ ಡಿಸೈನ್ ಮಾಡಿದ್ದಾರೆ. ಸೊ ಫಿಟ್ಟಿಂಗ್ಸ್ ಇನ್ನೂ ಮಾಡಿಲ್ಲ, ಎಲ್ಲ ಜಗ್ವಾ ಫಿಟ್ಟಿಂಗ್ ಬರುತ್ತೆ. ಸೊ ಕ್ವಾಲಿಟಿ ಮೆಟೀರಿಯಲ್ ಕೂಡ ಬಾತ್ರೂಮ್ ಫಿನಿಶ್ ಮಾಡ್ತಾರೆ. ಸೊ ಮತ್ತೊಮ್ಮೆ ನಿಮಗೆ ಬೆಡ್ರೂಮ್ ಲಿವಿಂಗ್ ಹಾಲ್ ಡೋರನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಕೂಡ ಟೀಕ್ ಡೋರ್ಗೆ ಈಕ್ವಲ್ ಅಂತ ಹೇಳ್ಬೋದು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಿಮಗೆ ಲಾಕ್ ಕೂಡ ಅಷ್ಟೇ ತುಂಬ ಒಳ್ಳೆ ಕ್ವಾಲಿಟಿ ಹಾಕಿದ್ದಾರೆ, ಕ್ವಾಲಿಟಿ ಕನ್ಸ್ಟ್ರಕ್ಟೆಡ್ ಮತ್ತು ಕ್ವಾಲಿಟಿ ಮೆಟೀರಿಯಲ್ನ ಕೂಡ ಇವರು ಹಾಕಿದ್ದಾರೆ ಅಂತ ಹೇಳ್ಬೋದು. ಮತ್ತೊಮ್ಮೆ ನಾನು ನಿಮಗೆ ಲಿವಿಂಗ್ ಸ್ಪೇಸ್ ತೋರಿಸ್ತಾ ಇದ್ದೀನಿ ಸೆಕೆಂಡ್ ಫ್ಲೋರಲ್ಲಿ. ಎಸ್ ನೋಡಿ, ಫಾಲ್ ಸೀಲಿಂಗ್ ವರ್ಕ್ ಸ್ವಲ್ಪ ನಡೀತಾ ಇದೆ, ಎಲೆಕ್ಟ್ರಿಕಲ್ ವರ್ಕ್ ನಡೀತಾ ಇದೆ ಅಲ್ಲಿ. ಸೊ ತುಂಬ ಸಿಂಪಲ್ಲಾಗಿ ಲಿವಿಂಗ್ ಸ್ಪೇಸ್ ಅಲ್ಲೂ ಕೂಡ ನೀವು ಸೋಫಾ ಡಿಸೈನ್ ಮಾಡ್ಬೋದು. ಸೊ ಇಲ್ಲಿ ಒಂದು ಬಾಲ್ಕನೆ ಕೂಡ ಇದೆ ಸೆಕೆಂಡ್ ಫ್ಲೋರಲ್ಲಿ, ಸಾಕಷ್ಟು ವಿಶಾಲವಾದ ಬಾಲ್ಕನೆ ಕೂಡ ಇದೆ. ಲೆಫ್ಟ್ ಸೈಡಲ್ಲಿ ಒಂದು ವೆಟ್ರಿಫೈಡ್ ಟೈಲ್ಸಲ್ಲಿ ಡಿಸೈನ್ ಮಾಡಿದ್ದಾರೆ ನೋಡಿ, ಅದ್ಭುತವಾದ. ನಿಮಗೆ ಫ್ರಂಟಲ್ಲಿ ಕಾಣಿಸ್ತಾ ನೋಡಿದ್ರೆ ಬಾಲ್ಕನಿಂದ ನೀವು ನಿಂತ್ಕೊಂಡ್ರೆ, ಇದು ಫ್ರಂಟ್ ಎಂಟ್ರೆನ್ಸ್ ಆ್ಯಕ್ಚುಲಿ, ಇದು ವೆಸ್ಟ್ ಫೇಸ್ ಪ್ರಾಪರ್ಟಿ, ಮೇಲ್ಗಡೆ ನೀವು ನಿಂತ್ಕೊಂಡ್ರೆ ಸೊ ಇಷ್ಟು ನಿಮಗೆ ವ್ಯೂ ಕಾಣುತ್ತೆ. ಸೊ ಮನೆಗಳು ನೋಡ್ತಾ ಇರ್ಬೋದು ನೀವು, ಅದ್ಭುತವಾದ ಮನೆಗಳಿದೆ, ಡೆವಲಪ್ಮೆಂಟ್ ತುಂಬ ಚೆನ್ನಾಗಿದೆ ನೋಡ್ತಾ ಇರ್ಬೋದು ನೀವು. ಸೊ ಕಂಪ್ಲೀಟ್ ಎಲ್ ಶೇಪಲ್ಲಿ ಇವರು ಫಾಲ್ ಸೀಲಿಂಗನ್ನು ಮಾಡಿದ್ದಾರೆ, ಮತ್ತು ಎಲ್ ಶೇಪಲ್ಲಿ ಕಂಪ್ಲೀಟ್ ನಿಮಗೆ ಟಾಪ್ವರೆಗೂ ವೆಟ್ರಿಫೈ ಟೈಲ್ಸನ್ನು ಹಾಕಿದ್ದಾರೆ, ಬ್ಲ್ಯಾಕ್ ಕಲರ್ ನಿಮಗೆ ಒಂದು ಬಾರ್ಡ್ರನ್ನು ಕೂಡ ಕೊಟ್ಟಿದ್ದಾರೆ ಟೈಲ್ಸಲ್ಲಿ. ಸೊ ಇಲ್ಲಿ ಕೂಡ ಒಂದಷ್ಟು ಸ್ಪೇಸ್ ಇದೆ. ಲೆಫ್ಟ್ ಸೈಡಲ್ಲಿ ಒಂದು ಗ್ರಾನೈಟ್ ನಿಮಗೆ ಕಟ್ಟೆಯನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ನೋಡ್ತಾ ಇರ್ಬೋದು ನೀವು ಗ್ರಾನೈಟ್ ಫಿನಿಷಿಂಗ್ ಯಾವ ಥರ ಇದೆ ನೋಡಿ, ಫ್ಲೋರಿಂಗ್ ಗ್ರಾನೈಟ್. ಸೊ ವೆಟ್ರಿಫೈಡ್ ಟೈಲ್ಸು, ಇಲ್ಲಿ ಕುತ್ಕೊಳ್ಳೋಕೆ ಒಂದಷ್ಟು ಏನಾದರೂ ಕಲ್ಲನ್ನು ಕೂಡ ಕೊಟ್ಟಿದ್ದಾರೆ, ಜಾಗವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಮತ್ತೊಮ್ಮೆ ನಮಗೆ ಡೋರನ್ನು ತೋರಿಸ್ತಾ ಇದ್ದೀನಿ, ಡೋರ್ ಲಾಕಿಂದ ಹಿಡಿದು ಡೋರಿಂದ ಹಿಡಿದು ಕಂಪ್ಲೀಟ್ ತುಂಬ ಕ್ವಾಲಿಟಿ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಸೊ ಮತ್ತೊಮ್ಮೆ ನಾನು ನಿಮಗೆ ಲಿವಿಂಗ್ ರೂಮಲ್ಲಿ ಒಂದು ಸಾಕಷ್ಟು ವಿಶಾಲವಾದ ವಿಂಡೋ ಕೂಡ ಕೊಟ್ಟಿದ್ದಾರೆ, ಫಾಲ್ ಸೀಲಿಂಗ್ ಮತ್ತೊಮ್ಮೆ ನಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ವಿಶಾಲವಾಗಿದೆ ಲಿವಿಂಗ್ ಸ್ಪೇಸ್. ಇಲ್ಲೇ ಆರಾಮಾಗಿ ನೀವೊಂದು ಸಿಂಪಲ್ಲಾಗಿ ಸೋಫಾ ಕೂಡ ಅರೇಂಜ್ ಮಾಡ್ಕೋಬೋದು ಎಲ್ ಶೇಪಲ್ಲಿ. ಸೊ ನೋಡಿ, ಫ್ಲೋರಿಂಗ್ ಗ್ರಾನೈಟ್. ಸೊ ಬನ್ನಿ ಈಗ ಇನ್ನೊಂದು ಕಾಮನ್ ಬೆಡ್ರೂಮ್ ಇದೆ. ಸೊ ಮೇಲ್ಗಡೆ ಹೋಗಲಿಕ್ಕೆ ಸ್ಟೇರ್ ಕೇಸನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಸೊ ಇನ್ನೊಂದು ಬೆಡ್ರೂಮ್ ಇದು. ಸೊ ಇಲ್ಲೂ ಕೂಡ ಟೀಕ್ ಫ್ರೇಮ್ ಟೀಕ್ ಡೋರ್ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಇಲ್ಲೂ ಕೂಡ ಕಂಪ್ಲೀಟ್ ಇಂಟೀರಿಯರ್ಸ್ ಎಲ್ಲ ರೆಡಿ ಇದೆ. ನಿಮಗೆ ಕಾಟ್ ಕೂಡ ಕೊಟ್ಟಿದ್ದಾರೆ, ವಾರ್ಡ್ರೋಬ್ ಕೂಡ ಕೊಟ್ಟಿದ್ದಾರೆ, ಫಾಲ್ ಸೀಲಿಂಗ್ ಕೂಡ ಇದೆ, ಸಿಂಪಲ್ಲಾಗಿರೋ ಫಾಲ್ ಸೀಲಿಂಗ್ ಮತ್ತು ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತಾ ಇದೆ, ಕ್ವಾಲಿಟಿ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ನಿಮಗೆ ನೋಡಿ ಕಾಟ್ ಕೂಡ ರೆಡಿ ಇದೆ,
ಏನೂ ನೀವು ತೊಗೊಂಡು ಬರೋಂಗಿಲ್ಲ, ಡೈರೆಕ್ಟಾಗಿ ನೀವು ಕೀಯಿಂದ ಓಪನ್ ಮಾಡಿ ಗ್ರೋ ಬ್ರಷ್ ಮಾಡಿದ್ರೆ ಸಾಕು, ಅಷ್ಟು ರೆಡಿ ಇದೆ ಮನೆ. ಸೊ ನೋಡಿ, ಸ್ಪೀಷಿಯಸ್ ಆದ ಕಾಟ್, ಇಲ್ಲಿ ಕ್ವೀನ್ ಸೈಜ್ ಕಾಟನ್ನು ಕೂಡ ಕೊಟ್ಟಿದ್ದಾರೆ ಕಾಮನ್ ಬೆಡ್ರೂಮಲ್ಲಿ. ಸೊ ಇದು ಎರಡನೇ ಬೆಡ್ರೂಮ್ ನೀವು ನೋಡ್ತಾ ಇರೋದು, ಸೆಕೆಂಡ್ ಫ್ಲೋರಲ್ಲಿ. ಸೊ ನೋಡಿ, ಕಾರ್ನಲ್ಲಿ ಒಂದು ಬೆಡ್ರೂಮ್ ಕೂಡ ಇದೆ. ಸೊ ನೋಡಿ, ಫಾಲ್ ಸೈಜಿಗೆ ಮತ್ತೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಮತ್ತೊಂದು ಹ್ಯಾಂಗರಲ್ಲಿ ಕಾಟ್ ಹೇಗಿದೆ, ಓಪನ್ ಕಾಟ್ ಸ್ಪೇಸ್ ಕೂಡ ಇದೆ, ಕೆಳಗಡೆ ಸ್ಟೋರೇಜ್ ಸ್ಪೇಸನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಸ್ಟೋರೇಜ್ ಸ್ಪೇಸ್ ಅಗೇನ್, ನಾನು ನಿಮಗೆ ರೂಮಿಂದ ಡೋರ್ನ ಜೂಮ್ ಅಪ್ ಮಾಡ್ತಾ ಇದ್ದೆ. ನೋಡಿ, ಡೋರ್ ಕ್ವಾಲಿಟಿ ನೋಡ್ತಾ ಇರ್ಬೋದು, ಇದು ಕೂಡ ಟೀಕ್ ಈಕ್ವಲ್ ಡೋರ್ ಅಂತಲೇ ಹೇಳ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ. ಗ್ರಾನೈಟ್ ಫಿನಿಷಿಂಗ್, ವಿಂಡೋ ಕೂಡ ಕಂಪ್ಲೀಟ್ಲಿ ಫಸ್ಟ್ ಕ್ವಾಲಿಟಿ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಸೊ ಮತ್ತೊಮ್ಮೆ ನಾನು ನಿಮಗೆ ಕಾಟನ್ನು ತೋರಿಸ್ತಾ ಇದ್ದೆ. ನೋಡಿ, ಸ್ಟೋರೇಜ್ ಸ್ಪೇಸ್ ಕೂಡ ಇದೆ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಒಂದಷ್ಟು ವಾರ್ಡ್ರೋಬ್ ಸ್ಪೇಸನ್ನು ಕೂಡ ಕೊಟ್ಟಿದ್ದಾನೆ, ಏನಾದರೂ ಟಿ ವಿಗೆ ಇಟ್ಕೊಳ್ಳಿಕ್ಕೆ. ಸೊ ಇಲ್ಲಿ ಬಾತ್ರೂಮ್ ನಿಮಗೆ ಎಂಟ್ರೆನ್ಸಲ್ಲಿ, ಇಲ್ಲೂ ಕೂಡ ಒಂದಷ್ಟು ಇಂಟೀರಿಯರ್ನ ಇಲ್ಲಿ ಕೂಡ, ಆ್ಯಕ್ಚುಲಿ ವಾರ್ಡ್ರೋಬ್ನ ಇಲ್ಲಿ ಕೊಟ್ಟಿದ್ದಾರೆ ಅವರು. ಸೊ ಹೊರಗಡೆ ಏನಾದರೂ ಸ್ಪೇಸ್ ನಿಮಗೆ ಕಲರ್ಫುಲ್ ಆಗಿದ್ದಾರೆ ಇಟ್ಕೊಳ್ಬೋದು ಆರ್ಟಿಕಲ್ಸ್ನ. ಸೊ ಎಂಟ್ರೆನ್ಸ್ ವುಡ್ಡಿಂದ ಡಿಸೈನ್ ಮಾಡಿದ್ದಾರೆ. ಸೊ ಇಲ್ಲಿ ಬಾತ್ರೂಮಿಂದ ಆಚೆ ಬಂದ ತಕ್ಷಣ ನಿಮಗೆ ವಾರ್ಡ್ರೋಬ್ ಸ್ಪೇಸ್ ಸಿಗೋ ಥರ. ಸೊ ಇದು ಬೆಡ್ರೂಮ್ ಅಟ್ಯಾಚ್ಡ್ ಬಾತ್ರೂಮ್ ಅಂತಲೇ ಹೇಳ್ಬೋದು. ನೋಡಿ ಹೇಗಿದೆ. ಸೊ ಅಲ್ಲೂ ಕೂಡ ಲೈಟ್ ಇರಲಿಲ್ಲ, ಸೊ ಹಾಗಾಗಿ ಒಂದಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ. ಸೊ ನೋಡಿ, ಈಗ ಬಾತ್ರೂಮಿಂದ ಹೊರಗಡೆ ಬಂದರೆ ಮತ್ತೊಂದು ವ್ಯೂ ನಿಮಗೆ ಬೆಡ್ರೂಮ್ ವ್ಯೂ ಹೇಗಿದೆ. ಸಾಕಷ್ಟು ಅದ್ಭುತವಾದ ಡಿಸೈನ್ ಅಂತಲೇ ಹೇಳ್ಬೋದು, ಅದ್ಭುತವಾದ ಕ್ವಾಲಿಟಿ ಅಂತ ಹೇಳ್ಬೋದು. ಸೊ ಬೆಡ್ರೂಮಿಂದ ಮತ್ತೊಮ್ಮೆ ನಾನು ನಿಮಗೆ ಲಿವಿಂಗ್ ಸ್ಪೇಸ್ನ ತೋರಿಸ್ತಾ ಇದ್ದೀನಿ. ಸೊ ಫಾಲ್ ಸೀಲಿಂಗ್, ಲಿವಿಂಗ್ ಸ್ಪೇಸ್ ಮತ್ತೊಮ್ಮೆ ನೀವು ನೋಡ್ಬೋದು, ಮತ್ತೊಂದು ಹ್ಯಾಂಗಲಲ್ಲಿ ನೀವು ನೋಡ್ಬೋದು. ಸೊ ಗ್ರಾನೈಟ್ ಫ್ಲೋರಿಂಗ್. ಸೊ ಬನ್ನಿ, ಈಗ ಸೆಕೆಂಡ್ ಫ್ಲೋರ್ಗೆ ಹೋಗೋಣ, ಸಾರಿ ಥರ್ಡ್ ಫ್ಲೋರ್ಗೆ ಹೋಗೋಣ. ಸೊ ಥರ್ಡ್ ಫ್ಲೋರಲ್ಲಿ ಒಂದು ರೂಮ್ ಕೂಡ ಇದೆ. ಸೊ ಅಲ್ಲಿ ವಿಶಾಲವಾದ ರೂಮ್ ಇದೆ, ಅದನ್ನು ಯೋಗ ರೂಮ್ ಅಂತ ಹೇಳ್ಬೋದು, ಇಲ್ಲ ಜಿಮ್ ರೂಮ್ ಅಂತ ಹೇಳ್ಬೋದು, ಇಲ್ಲ ಗೆಸ್ಟ್ ರೂಮ್ ಅಂತ ಹೇಳ್ಬೋದು. ಸೊ ಇಲ್ಲಿನ ರೈಲಿಂಗ್ಸನ್ನು ಹಾಕಬೇಕು, ಇವರು ಎಸ್ ಎಸ್ ರೈಲಿಂಗ್ಸನ್ನು ಹಾಕಬೇಕು. ಸೊ ಒಂದಷ್ಟು ಕೆಲಸ ನಡೀತಾ ಇದೆ, ಒಂದು ಕೋಟ್ ಪೇಂಟ್ ಕೂಡ ಆಗಬೇಕು. ಸೊ ಪೇಂಟ್ ಕೂಡ ಮಾಡ್ತಾರೆ ವೀಕ್ಷಕರೇ. ಇದು 30-40 ಫುಲ್ ಸೈಟಲ್ಲಿ ಕನ್ಸ್ಟ್ರಕ್ಟ್ ಆಗಿರ್ತಕ್ಕಂಥ ಮನೆ, ಇದು ಡೂಪ್ಲೆಕ್ಸ್ ಮನೆ, ಲಕ್ಸುರಿಯಸ್ ಆಗಿರ್ತಕ್ಕಂಥ ಮನೆ. ಸೊ ನೀವೇನಾದರೂ ಡೂಪ್ಲೆಕ್ಸ್ ಮನೆ ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ, ಸೊ ಖಂಡಿತವಾಗ್ಲೂ ಈ ಮನೆಯನ್ನು ನೀವು ಪರ್ಚೇಸ್ ಮಾಡ್ಬೋದು. ಸೊ ಲೊಕೇಶನ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಿದ್ಯಾರಣ್ಯಪುರ, ನಿಯರ್ ಬೈ ಸಂಬ್ರಮ್ ಕಾಲೇಜ್. ಸೊ ಇದರ ಪ್ರೈಸ್ ಬಂದು 1,80,00,000 ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯೇಟ್ ಕೂಡ ಇದೆ. ಸೊ ನಾವೀಗ ಥರ್ಡ್ ಫ್ಲೋರಲ್ಲಿ ಇದ್ದೀವಿ. ಥರ್ಡ್ ಫ್ಲೋರಲ್ಲಿ ಸೊ ನೀವು ನೋಡ್ತಾ ಇರ್ಬೋದು ಟೆರೆಸ್ ಗೇಟ್ ಇದು, ಸೊ ಎಮ್ ಎಸ್ ಗೇಟ್ ಅಂತಲೇ ಹೇಳ್ಬೋದು. ಸೊ ಅಲ್ಲೂ ಕೂಡ ಒಂದು ಟೀಕ್ ಗೇಟನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಕೂಡ ಇದೆ. ಸೊ ಕಾರ್ನರಲ್ಲಿ ಇಲ್ಲೂ ಕೂಡ ಸಿಂಪಲ್ ಆಗಿರೋ ಎಲಿವೇಷನ್ ಕೂಡ ಇವಾಗ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ನಿಮಗೆ ಝೂಮ್ ಮಾಡ್ತಾ ಇದ್ದೀನಿ ಮೇಲ್ಗಡೆಯಿಂದ. ಸೊ ಸ್ಟೇರ್ ಕೇಸ್ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಈಗ ನಾನು ನಿಮಗೆ ಮೇಲ್ಗಡೆ ಟಾಪಲ್ಲಿ ಒಂದು ರೂಮ್ ಇದೆ ಅಂತ ಹೇಳಿದ್ನಲ್ವಾ. ಸೊ ಜಿಮ್ ರೂಮ್ ನಿಮಗೆ, ಅಥವಾ ಯೋಗ ರೂಮ್ ಅಂತ ಹೇಳ್ಬೋದು, ಗೆಸ್ಟ್ ರೂಮ್ ಅಂತ ಹೇಳ್ಬೋದು, ಏನು ಸಿಕ್ಕಾಪಟ್ಟೆ ವಿಶಾಲವಾಗಿದೆ. ನಿಮಗೆ ಅರ್ಧ ಸೈಟ್ಗೆ ಒಂದು ರೂಮನ್ನು ಇವ್ರು ಮಾಡಿದ್ದಾರೆ, ಸಾಕಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಮತ್ತು ಫ್ಲೋರಿಂಗ್ನ ನಿಮಗೆ ವುಡ್ ಮೆಟೀರಿಯಲ್, ಏನು ವುಡ್ ಕಲರ್ ನಿಮಗೆ ಟೈಲ್ಸನ್ನು ಇವರು ಹಾಕಿದ್ದಾರೆ, ತುಂಬ ಚೆನ್ನಾಗಿ ಸೂಟ್ ಆಗಿದೆ ಆ್ಯಕ್ಚುಲಿ ಅದು. ಸೊ ವಾರ್ಡ್ರೋಬ್ಗೆ ವಿತ್ ಫ್ಲೋರಿಂಗ್ ತುಂಬ ಮ್ಯಾಚ್ ಆಗ್ತಾ ಇದೆ. ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಫಿನಿಷಿಂಗ್ ತುಂಬ ಚೆನ್ನಾಗಿದೆ. ಸೊ ಗಾಳಿ ಬೆಳಕು ಕೂಡ ತುಂಬ ಚೆನ್ನಾಗಿದೆ, ನಿಮಗೆ ಯೋಗ ಅಥವಾ ಎಕ್ಸಸೈಸ್ ಮಾಡಲಿಕ್ಕೆ ಸಾಕಷ್ಟು ಸ್ಪೇಸ್ ಇದೆ ಅಂತ ಹೇಳ್ಬೋದು. ನೋಡಿ, ನಿಮಗೆ ಟೀಕ್ ವಿಂಡೋ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ವಿಶಾಲವಾದ ಒಂದು ಬಾತ್ರೂಮ್ ಕೂಡ ಇದೆ. ಸೊ ಬಾತ್ರೂಮ್ ನೀವು ನೋಡ್ತಾ ಇರ್ಬೋದು. ಸೊ ಅದ್ಭುತವಾದ ಕಂಪ್ಲೀಟ್ ಟಾಪ್ ಟು ಬಾಟಮ್ ನಿಮಗೆ ಟೈಲ್ಸ್ ಕೂಡ ಹಾಕಿದ್ದಾರೆ, ವೆಟ್ರೋಫೈ ಟೈಲ್ಸನ್ನು ಹಾಕಿದ್ದಾರೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಪ್ಲಮ್ಮಿಂಗ್ ವರ್ಕ್ ಸ್ವಲ್ಪ ನಡೆಯೋದಿದೆ, ಸೊ ಏನೂ ಬಾತ್ರೂಮ್ ಫಿಟ್ಟಿಂಗ್ಸ್ ಹಾಕಿಲ್ಲ. ಸೊ ಕಂಪ್ಲೀಟ್ ನಿಮಗೆ ಎಲ್ಲ ಜಾಗ್ವರ್ ಫಿಟ್ಟಿಂಗ್ಸ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ತುಂಬ ಲಕ್ಸುರಿಯಸ್ ಮನೆ ಇದು, ತುಂಬ ಲಕ್ಸುರಿ ಆಗಿ ಬೇಕು, ತುಂಬ ಪ್ರೀಮಿಯಂ ಬಜೆಟಲ್ಲಿ ನಾನು ಮನೆ ನೋಡಬೇಕು ಅನ್ನೋಂಥವ್ರಿಗೆ ಸೊ ಈ ಮನೆ, ಈ ಪ್ರಾಪರ್ಟಿ ಸೂಟ್ ಆಗುತ್ತೆ. ಸೊ ನೋಡಿ, ಮತ್ತೊಮ್ಮೆ ನಿಮಗೆ ಫ್ಲೋರಿಂಗ್ ತೋರಿಸ್ತಾ ಇದ್ದೀನಿ. ಸೊ ಬೆಳಕು ಹೇಗಿದೆ ನೋಡ್ಬೋದು ನೀವು, ಆಲ್ಮೋಸ್ಟ್ ಸನ್ಲೈಟ್ ಸಿಕ್ಕಾಪಟ್ಟೆ ಇದೆ, ನಾನು ಯಾವುದೇ ಥರ ಲೈಟ್ ಹಾಕಿಲ್ಲ ಅಲ್ಲಿ. ಸೊ ಆದರೂ ಕೂಡ ಸಾಕಷ್ಟು ಲೈಟ್ ಇದೆ ಇಲ್ಲಿ. ಸೊ ಮತ್ತೊಮ್ಮೆ ನನಗೆ ವಿಂಡೋಗಳು, ವಾರ್ಡ್ರೋಬ್ಸು ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ನೋಡಿ, ಎಷ್ಟು ಅದ್ಭುತವಾಗಿ ಕ್ವಾಲಿಟಿ ಮೆಟೀರಿಯಲ್ನ ಇವರು ಮೇಂಟೈನ್ ಮಾಡಿದ್ದಾರೆ, ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಅಂತಲೇ ಹೇಳ್ಬೋದು. ನೋಡಿ, ಫ್ಲೋರಿಂಗ್ ವುಡ್ ಕಲರ್ ಫ್ಲೋರಿಂಗ್ ಹೇಗಿದೆ. ನೋಡಿ, ಇಲ್ಲಿ ವಿಂಡೋ ಟೀಕ್ ಡೋರ್, 5x5 ಡೋರ್ ಕೂಡ ಕೊಟ್ಟಿದ್ದಾರೆ, ಟೀಕ್ ಫ್ರೇಮ್ ಮತ್ತು ಟೀಕ್ ಡೋರ್. ಸೊ ಸೀಲಿಂಗ್ ಸಿಂಪಲ್ಲಾಗಿ ಮಾಡಿದ್ದಾರೆ. ಸೊ ಈ ಡೋರ್ ಕೂಡ ನೋಡ್ಬೋದು ನೀವು, ಸಾಕಷ್ಟು ಡೋರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಬನ್ನಿ, ಈಗ ನಾವು ಹೊರಗಡೆ ಹೋಗೋಣ. ಸೊ ಮತ್ತೊಮ್ಮೆ ನಾನು ನಿಮಗೆ ಅಲ್ಲಿರೋ ಸ್ಪೇಸನ್ನು ತೋರಿಸ್ತಾ ಇದ್ದೀನಿ. ಸೊ ಲಾಸ್ಟ್ ರೂಮಿಂದ ಬಂದರೆ ಹೊರಗಡೆ ಹೇಗಿದೆ.
ಸೊ ಟೆರೆಸ್ ಪಕ್ಕದಲ್ಲೇ ಇದೆ ಓಪನಿಂಗ್ ಟೆರೆಸ್. ಸೊ ಅಲ್ಲಿ ಎಮ್ ಎಸ್ ಗೇಟ್ ಕೂಡ ನೋಡ್ಬೋದು. ನೀವು ಹೊರಗಡೆ ನೋಡಿ ಫ್ಲೋರಿಂಗ್ ಕೂಡ ನಿಮಗೆ ಪಾರ್ಕಿಂಗ್ ಏನು ಕಂಪ್ಲೀಟಾಗಿ ಪಾರ್ಕಿಂಗ್ ಸ್ಪೇಸ್ಗೆ ಯಾವ ಕಲರ್ ಕೊಟ್ಟಿದ್ದಾರೋ ಟೈಲ್ಸನ್ನು ಹಾಕಿದ್ರು ಅದೇ ಕಲರ್ನ ಕೊಟ್ಟಿದ್ರು. ಮೇಲ್ಗಡೆ ಟೆರೆಸ್ನ ಕಂಪ್ಲೀಟ್ ಮಾಡಿದ್ದಾರೆ, ಟೆರೆಸ್ಗೂ ಕೂಡ ಇವರು ಟೈಲ್ಸನ್ನು ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ ನೋಡ್ತಾ ಇರ್ಬೋದು. ಸೊ ಟೆರೆಸ್ ಕೂಡ ಕಂಪ್ಲೀಟ್ ನಿಮಗೆ ಟೈಲ್ಸಿಂದ ಡಿಸೈನ್ ಮಾಡಿದ್ದಾರೆ. ನೋಡಿ ಡೆವಲಪ್ಮೆಂಟ್ ಏರಿಯಾ ಹೇಗಿದೆ ನೀವು ನೋಡ್ತಾ ಇರ್ಬೋದು. ಸುತ್ತಮುತ್ತ ನೋಡಿ ಮತ್ತೊಂದು ಹ್ಯಾಂಗಲಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಸ್ ನೋಡಿ ಎಷ್ಟು ಸ್ಪೇಷಿಯಸ್ ಆಗಿದೆ. ಆರಾಮ ನೀವು ಸಂಜೆ ಟೈಮಲ್ಲಿ ಬಂದು ಅಲ್ಲಿ ಪ್ಲೇಯಿಂಗ್ ಏರಿಯಾ ಮಾಡ್ಕೊಳ್ಬೋದು. ನೋಡಿ ಡೆವಲಪ್ಮೆಂಟ್ ಹೇಗಿದೆ, ಸುತ್ತಮುತ್ತ ಮನೆಗಳು ಹೇಗಿದೆ. ಸೊ ಪ್ರಾಪರ್ಟಿ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಸೊ ಬಿ ಬಿ ಎಂ ಪಿ ನಿಯರ್ ಬೈ ಅಂತ ಹೇಳ್ಬೋದು. ನಿಯರ್ ಬೈ ಮೇನ್ ರೋಡ್ಗೆ ನಿಮಗೆ ಕೇವಲ 200 meters ಅಲ್ಲಿ ಇರ್ತಕ್ಕಂಥ ಪ್ರಾಪರ್ಟಿ ಇದು. ಹೆಸರುಘಟ್ಟ ಮೇನ್ ರೋಡ್ ವಿದ್ಯಾರಣ್ಯಪುರ ಸಂಭ್ರಮ್ ಕಾಲೇಜ್ ಅಲ್ಲಿರ್ತಕ್ಕಂಥ ಪ್ರಾಪರ್ಟಿ ನೋಡ್ತಾ ಇರ್ಬೋದು. ಸೊ ಮೇಲ್ಗಡೆ ಎಮ್ ಎಸ್ ರೈಲಿಂಗ್ಸನ್ನು ಕೂಡ ಕೊಟ್ಟಿದ್ದಾರೆ ಇವರು ಮೇಲ್ಗಡೆ ಟ್ಯಾಂಕ್ ರೂಮ್ ಹೋಗಲಿಕ್ಕೆ. ಸೊ ನೋಡಿ ಅದು ಕೂಡ ಕ್ವಾಲಿಟಿ ತುಂಬ ಅದ್ಭುತವಾಗಿದೆ. ಕೆಳಗಡೆ ಹಿಂದೆಗಡೆ ನೀವು ನೋಡ್ತಾ ಇರ್ಬೋದು ನೀವು. ಸೊ ಬಟ್ಟೆ ಹೋಗಲಿಕ್ಕೆ ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಒಂದಷ್ಟು ಕಲ್ಲನ್ನು ಕೂಡ ಒಂದು ನಲ್ಲಿ ಕೂಡ ಕೊಟ್ಟಿದ್ದಾರೆ. ಸೊ ತುಂಬ ಪ್ಲ್ಯಾಂಡಾಗಿ ವರ್ಕ್ ಮಾಡಿದ್ರೆ, ತುಂಬ ಪ್ಲ್ಯಾಂಡಾಗಿ ಪ್ರಾಪರ್ಟಿ ಡಿಸೈನ್ ಮಾಡಿದ್ರೆ. ಇದು ಕೂಡ ಕ್ವಾಲಿಟಿ ತುಂಬ ಅದ್ಭುತವಾಗಿದೆ. ಟ್ಯಾಂಕ್ಗೆ ಹೋಗಲಿಕ್ಕೆ ತುಂಬ ಸೇಫ್ಟಿ ಕೂಡ ಕೊಟ್ಟಿದ್ದಾರೆ. ಸೊ ರೈಟ್ ಟು ಲೆಫ್ಟ್ ಇಟ್ಕೊಂಡು ಹತ್ತಲಿಕ್ಕೆ ನಾನು ಹೋಗ್ತಾ ಇದ್ದೀನಿ ಇವಾಗ. ಎಸ್ ಈಗ ನಾವು ಕಂಪ್ಲೀಟ್ ಟೆರೆಸ್ ಮೇಲಿದ್ದೀವಿ. ಸೊ ಇದೆ 30-40 ಡೂಪ್ಲೆಕ್ಸ್ ಮನೆ ಆ್ಯಕ್ಚುಲಿ ಇದು. ನೀವು ನೋಡ್ತಾ ಇರೋದು ಟ್ಯಾಂಕ್. ಸೊ ಅದು 1000 liters ಸ್ಟೋರೇಜ್ ವಾಟರ್ ಸ್ಟೋರೇಜ್ ಟ್ಯಾಂಕ್ ಆ್ಯಕ್ಚುಲಿ. ಸೊ ಕೆಳಗಡೆ ನೀವು ವಾಷಿಂಗ್ ಮಿಷಿನ್ ಪಾಯಿಂಟ್ ಕೂಡ ಕೊಟ್ಟಿದ್ದಾರೆ, ಸ್ಟೋರೇಜ್ಗೆ ಒಂದಷ್ಟು ಜಾಗವನ್ನು ಕೂಡ ಕೊಟ್ಟಿದ್ದಾರೆ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಸೊ ಸ್ನೇಹಿತರೆ ಇದು ಕಂಪ್ಲೀಟ್ ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ಪ್ರಾಪರ್ಟಿ, ಡೆವಲಪ್ಮೆಂಟ್ ಏರಿಯಾ. ಸೊ ಬಿ ಬಿ ಎಂ ಪಿ ಲಿಮಿಟ್ಸ್ ಇರತಕ್ಕಂಥ ಪ್ರಾಪರ್ಟಿ ನಾರ್ತ್ ಬೆಂಗಳೂರು. ಸೊ ನೀವೇನಾದರೂ ನಾರ್ತ್ ಬೆಂಗಳೂರಲ್ಲಿ, ಸೊ ವಿದ್ಯಾರಣ್ಯಪುರದಲ್ಲಿ ನೀವು ಬೆಂಗಳೂರಲ್ಲಿ ಎಲ್ಲೇ ಇರಲಿ ನಾರ್ತ್ ಬೆಂಗಳೂರಿನ ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು ಅಂತಂದರೆ, ಸೊ ಈ ಪ್ರಾಪರ್ಟಿನ ನೀವು ನೋಡ್ಬೋದು. ಸೊ ನಿಯರ್ ಬೈ ಯಶವಂತಪುರ, ನಿಯರ್ ಬೈ ಏರ್ಪೋರ್ಟ್, ನಿಯರ್ ಬೈ ಮೆಜೆಸ್ಟಿಕ್. ಸೊ ನಿಯರ್ ಬೈ ಸಿಟಿಗೆ ತುಂಬ ಹತ್ರ ಅಂತ ಹೇಳ್ಬೋದು. ಸೊ ಇದರ ಬೆಲೆ 1.80 crore ಹೇಳ್ತಾ ಇದ್ದಾರೆ, 1.80 crore ಸ್ಲೈಟ್ಲಿ ನೆಗೋಷಿಯಬಲ್ ಅಂತ ಹೇಳ್ಬೋದು. ಸೊ ಒಳ್ಳೆ ಪ್ರಾಪರ್ಟಿ, ಪ್ರೀಮಿಯಂ ಬಜೆಟ್ ಇದ್ದರೆ, ಸೊ ಪ್ರೀಮಿಯಂ ಲಕ್ಸುರಿ ಮನೆಯನ್ನು ನೀವು ಪರ್ಚೇಸ್ ಮಾಡಬೇಕು ಅಂದರೆ, ಸೊ ಈ ಮನೆಯನ್ನು ವಿಸಿಟ್ ಮಾಡ್ಬೋದು. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ಪ್ರಾಪರ್ಟಿನ ನಮಗೆ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ನೋಟಿಫಿಕೇಷನ್ ಕೂಡ ಬರ್ತಾಯಿರುತ್ತೆ, ದಯವಿಟ್ಟು ನೋಡಿ. ಸೊ ಇಂಟ್ರೆಸ್ಟ್ ಇದ್ದವರು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇದೆ, ಸೊ ದಯವಿಟ್ಟು ಕಾಲ್ ಮಾಡಿ ಪ್ರಾಪರ್ಟಿನ ವಿಸಿಟ್ ಮಾಡಿ. ನೋಡಿ ಮತ್ತೊಮ್ಮೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಲೊಕೇಶನ್ ಹೇಗಿದೆ ಅಂತೇಳ್ಬಿಟ್ಟು. ಸೊ ಕಂಪ್ಲೀಟ್ ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ಏರಿಯಾ, ಬಿ ಬಿ ಎಂ ಪಿ ಲಿಮಿಟ್ಸ್ ಇರತಕ್ಕಂಥ ಪ್ರಾಪರ್ಟಿ, ಕಂಪ್ಲೀಟ್ ಮನೆಗಳಿದೆ, ನಿಯರ್ ಬೈ ಮೇನ್ ರೋಡ್, ಅದ್ಭುತವಾದ ಪ್ರಾಪರ್ಟಿ. ದಯವಿಟ್ಟು ಇದನ್ನು ವಿಸಿಟ್ ಮಾಡಿ, ಕಾಲ್ ಮಾಡಿ. ಥ್ಯಾಂಕ್ ಯು.